ಮಳೆಗಾಲ ಕಳೆದಿದ್ರೂ ಜಿಲ್ಲೆಯಲ್ಲಿ ಅಲ್ಲಲ್ಲಿ ಮಳೆಯಾಗ್ತಾ ಇದೆ. ಅದು ಬರೀ ಮಳೆಯಲ್ಲ, ಬೂದಿ ಮಳೆ. ಉಡುಪಿಯಲ್ಲಿ ಹಲವು ಕಡೆ ಹಾರುವ ಬೂದಿ ಮಳೆಯಾಗಿ ಸುರಿತಾ ಇದೆ. ಕರಾವಳಿಯಲ್ಲಿ ಸಂಭವಿಸಿದ ಎಂಡೋಸಲ್ಫಾನ್ ದುರಂತದ ಸನ್ನಿವೇಶ ಮತ್ತೊಮ್ಮೆ ಪುನರಾವರ್ತನೆ ಆಗಲಿದೆಯಾ ಎಂಬ ಆತಂಕ ಈ ಜಿಲ್ಲೆಯ ಜನರನ್ನ ಕಾಡತೊಡಗಿದೆ. ಇತ್ತೀಚೆಗಷ್ಟೇ ಉಡುಪಿ ಆಸುಪಾಸಿನಲ್ಲಿ ಸುರಿದ ಮಳೆ ಅಚ್ಚರಿಯೊಂದನ್ನ ತಂದಿತ್ತು. ಆ ದಿನ ಮಳೆ ಬಿದ್ದಲ್ಲೆಲ್ಲ ಮಳೆಗೆ ಬಿಳಿ ಬಣ್ಣದ ರಂಗೋಲಿಯನ್ನ ಮೂಡಿಸಿತ್ತು. ಜನರು ನಿಲ್ಲಿಸಿದ ವಾಹನಗಳ ಮೇಲೆ ಬಿಳಿ ಬಣ್ಣದ ಚುಕ್ಕಿಗಳು ಕಾಣಿಸಿಕೊಂಡಿತ್ತು. ಇದನ್ನು ನೋಡಿದ ಜನ ಸಹಜವಾಗಿ ಬೆರಗಾಗಿ ಬಿಟ್ಟಿದ್ರು. ಮಳೆಯಲ್ಲಿ ನೆನೆದ ಜನರ ಬಟ್ಟೆಯಲ್ಲೂ ಬೂದಿ ಮಳೆಯ ಚಿಹ್ನೆ ಕಾಣಿಸಿಕೊಂಡಿತ್ತು. ಕೈಕಾಲುಗಳಲ್ಲಿ ಒಂದು ರೀತಿಯ ಜೇಡಿನಿಂದ ಕೆಸರು ಮೆತ್ತಿಕೊಂಡಿತ್ತು. ಆಗಸ್ಟ್ ತಿಂಗಳಲ್ಲಿ ಕೂಡ ಇದೇ ರೀತಿಯ ಬೂದಿ ಮಳೆ ಜಿಲ್ಲೆಯಲ್ಲಿ ಸುರಿದಿತ್ತು. ಈಗ ಮತ್ತೆ ಪುನರಾವರ್ತನೆಯಾಗಿದ್ದು ಜನರಲ್ಲಿ ಮತ್ತಷ್ಟು ಆತಂಕ ಎದುರಾಗಿದೆ. ಈ ವಿಷಯ ಸಾಕಷ್ಟು ಚರ್ಚೆಗೊಳಗಾದ ಬಳಿಕ ಮಾಲಿನ್ಯ ನಿಯಂತ್ರಣ ಉಡುಪಿಯ ಜನರು ನಿಜವಾಗ್ಲೂ ಇದೀಗ ಆತಂಕಕ್ಕೆ ಒಳಗಾಗಿದ್ದಾರೆ. ಕರಾವಳಿಯಲ್ಲಿ ಈ ಹಿಂದೆ ಕೂಡ ಎಂಡೋಸಲ್ಫಾನ್ ದುರಂತ ಸನ್ನಿವೇಶ ಮತ್ತೊಮ್ಮೆ ಪುನರಾವರ್ತನೆ ಆಗಲಿದೆಯಾ ಎಂಬ ಆತಂಕ ಈಗ ಉಡುಪಿಯ ಜನರನ್ನ ಕಾಡತೊಡಗಿದೆ. ಇತ್ತೀಚೆಗಷ್ಟೇ ಉಡುಪಿ ಆಸುಪಾಸಿನಲ್ಲಿ ಈ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಉಡುಪಿ ರಿಪೋರ್ಟರ್ ಅಭಿಷೇಕ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಇತ್ತೀಚೆಗಷ್ಟೇ ಉಡುಪಿಯಲ್ಲಿ ಬೂದಿ ಮಳೆ ಆಗಿತ್ತು. ಈ ಬಗ್ಗೆ ಜನರು ಯಾವ ರೀತಿಯಾಗಿ ಆತಂಕಕ್ಕೆ ಒಳಗಾಗಿದ್ದಾರೆ? ಏನಂದ್ರೆ ಪವಿತ್ರ, ಇತ್ತೀಚೆಗೆ ಉಡುಪಿಯಲ್ಲಿ ಆಸುಪಾಸಿನಲ್ಲಿ ಸುರಿದ ಮಳೆ ಒಂದು ಅಚ್ಚರಿಯನ್ನು ತಂದಿತ್ತು. ಏನು ಮಳೆ ಬಿದ್ದ ಜಾಗದಲ್ಲೆಲ್ಲ ಒಂದು ರಂಗೋಲಿಯನ್ನು ಮೂಡಿಸಿತು. ಮಳೆ ಬಿದ್ದ ಜಾಗದಲ್ಲೆಲ್ಲ ಅಂತ ರಂಗೋಲಿ ಬಿಡಿಸಿದಂತಹ ವಾತಾವರಣ ಸೃಷ್ಟಿಯಾಯಿತು. ಇದು ಏನು ಜನರಲ್ಲಿ ಒಂದು ಆತಂಕವನ್ನು ಮೂಡಿಸಿದ್ದು. ಅವರು ನಿಲ್ಲಿಸಿದಂತಹ ಗಾಡಿಗಳ ಮೇಲೆ
ಒಂದು ರಂಗೋಲಿಯ ಚುಕ್ಕೆಗಳು ಬಿದ್ದಂತಾಗಿತ್ತು. ಮಳೆಯಲ್ಲಿ ನೆನೆದ ಜನರ ಬಟ್ಟೆಗಳಲ್ಲಿ ಬೂದಿ ಮಳೆಯ ಚಿಹ್ನೆಗಳು ಕಾಣಿಸಿಕೊಂಡಿತ್ತು. ಕೈಕಾಲುಗಳಲ್ಲಿ ಒಂದು ರೀತಿಯ ಜೇಡಿ ಮಣ್ಣಿನ ಕೆಸರು ಮೆತ್ತಿತ್ತು. ಆಗಸ್ಟ್ ತಿಂಗಳಲ್ಲಿ ಕೂಡ ಇದೇ ರೀತಿಯ ಒಂದು ಬೂದಿ ಮಳೆ ಸುರಿದಿತ್ತು. ಈಗ ಮತ್ತೆ ಅದು ಪುನರ್ವಸನೆಗೊಂಡಿದೆ. ಜನರಲ್ಲಿ ಮತ್ತಷ್ಟು ಆತಂಕವನ್ನು ಸೃಷ್ಟಿಸಿದೆ. ಈ ವಿಷಯಕ್ಕೆ ಸಾಕಷ್ಟು ಚರ್ಚೆಗಳ ಬಳಿಕ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಮಾದರಿ ಸಂಗ್ರಹಿಸಿ ಸುರತ್ ಕಲ್ಲಿನಲ್ಲಿರುವಂತಹ NITಗೆ ಈ ವರದಿಯನ್ನು ಕಳಿಸಿದ್ರು. NITಕೆಯ ರಾಸಾಯನಿಕ ಎಂಜಿನಿಯರ್ ವಿಭಾಗ ನೀಡಿದಂತಹ ವಿಶ್ಲೇಷಣೆಯ ವರದಿ ಈಗ ಉಡುಪಿಯ ಜನರಲ್ಲಿ ಒಂದು ಆತಂಕವನ್ನು ಸೃಷ್ಟಿಯನ್ನು ಮಾಡಿದೆ. ಯಾಕಂತ ಹೇಳಿದ್ರೆ ಈ ಮಳೆ ಯಾವ ರೀತಿ ಸಂಭವಿಸಿದೆ, ಹೇಗೆ ಸಂಭವಿಸಿದೆ ಎಂಬುದು ಇಲ್ಲಿಯ ಜನರಲ್ಲಿ ಒಂದು ಆತಂಕವನ್ನು ಸೃಷ್ಟಿ ಮಾಡುತ್ತಿದೆ. ಇಲ್ಲಿ ಏನು ಉಡುಪಿಯ ಪಡುಬಿದಲ್ಲಿ ಕಾರ್ಯನಿರ್ವಹಿಸುವಂತಿರುವಂತಹ UPSL ಏನು ಕಲ್ಲಿದ್ದಲು ಒಂದು ಆಧಾರಿತ ಉಷ್ಣ ವಿದ್ಯುತ್ ಸ್ಥಾವರದಲ್ಲಿ ಇದೆ. ಅಲ್ಲಿ ಅನೇಕ ವರ್ಷಗಳಿಂದ ಹಾರುತ್ತಿರುವಂತಹ ಈ ಬೂದಿಯ ಸಮಸ್ಯೆಯಿಂದಾಗಿ ಇದು ಕಾರಣ ಬರಬಹುದಾಗಿ ಬಂದಿದೆ ಅಂತಾನೆ ಏನು ಪರಿಸರವಾದಿಗಳು ಹೇಳುವ ಮಾತಾಗಿದೆ. ಈ ಬಗ್ಗೆ ಏನಾದ್ರೂ ಕ್ರಮ ಕೈಗೊಂಡಿದ್ದಾರಾ? ಅಭಿಷೇಕ್, ಕೇಳಿಸ್ತಾ ಇದೆಯಾ ನನ್ನ ಧ್ವನಿ? ಓಕೆ, ಧನ್ಯವಾದಗಳು ಅಭಿಷೇಕ್ ನಿಮ್ಮೆಲ್ಲ ಮಾಹಿತಿಗಾಗಿ. ಅದರ ಒಂದು ಅಂಶಗಳನ್ನು NITಕೆಯ ಸುರತ್ಕಲ್ನಲ್ಲಿರುವಂತಹ NITಕೆಯ ರಾಸಾಯನಿಕ ಇಂಜಿನಿಯರಿಂಗ್ ವಿಭಾಗ ನೀಡಿದ ವಿಶ್ಲೇಷಣಾ ವರದಿ ಮಾತ್ರ ಉಡುಪಿಯ ಜನರಿಗೆ ನಿದ್ದೆಗಟ್ಟಿಸಿತು. ಯಾಕಂದ್ರೆ ಅವತ್ತು ಬೂದಿ ಮಳೆ ಆಗಿದ್ದು ಅನ್ನೋದು ಖಚಿತಗೊಂಡಿದೆ ಅಂತ ಹೇಳಿದ್ದಾರೆ. ಹಾಗೆ ಅವತ್ತು ನೀಡಿರುವ ವರದಿಯಲ್ಲಿ ಹಲವಾರು ಬೂದಿ ಮಳೆಗೆ ಸಂಬಂಧಿಸಿದಂತಹ ಹಲವಾರು ಅಂಶಗಳು ಅಲ್ಲಿ ಕಂಡು ಬಂದಿದ್ವು. ಇನ್ನು ಉಡುಪಿಯ ಪಡುಬಿದ್ರಿಯಲ್ಲಿ ಕಾರ್ಯಾಚರಿಸುತ್ತಿರುವಂತಹ UPCL ಒಂದು ಕಲ್ಲಿದ್ದಲು ಆಧಾರಿತ ಉಷ್ಣ ವಿದ್ಯುತ್ ಸ್ಥಾವರ ಏನಿದೆ, ಅಲ್ಲಿ ಅನೇಕ ವರ್ಷಗಳಿಂದ ಹಾರುವ ಬೂದಿ ಸಮಸ್ಯೆ ಇದೆ. ಈ ಹಾರುವ ಬೂದಿ ಸ್ಥಳೀಯ ಜನರ ಬದುಕನ್ನೇ ನರಕ ಮಾಡಿತ್ತು. ಇದೀಗ ಇಂತಹದ್ದೇ ಕೆಲವೊಂದು ರಾಸಾಯನಿಕ ಘಟಕಗಳು ಜನರ ಜೀವನದಲ್ಲಿ ಆಟ ಆಡ್ತಿದೆಯೋ ಅನ್ನೋ ಆತಂಕ ಇದೀಗ ಅಲ್ಲಿನ ಜನರ